ನಮಸ್ಕಾರ. ನಾನು ನಾರಾಯಣಪ್ಪ. ಆದರೆ ಕಾಲ ನನ್ನನ್ನು ಗುರುತಿಸಿದ್ದು ಕುಮಾರವ್ಯಾಸನೆಂದು. ಸುಮಾರು 15ನೇ ಶತಮಾನದ ಆ ಸುಂದರ ಕಾಲವದು. ವಿಜಯನಗರದ ಅರಸರ ವೈಭವದ ದಿನಗಳಲ್ಲಿ ಗದಗನಾಡಿನ ಕೋಳಿವಾಡ ನನ್ನ ಜನ್ಮಭೂಮಿ. ಹಸಿರು ಪೈರಿನಿಂದ ನಲಿಯುವ ಆ ನೆಲದ ಗಾಳಿಯೇ ನನ್ನಲ್ಲಿ ಸಾಹಿತ್ಯದ ಬೀಜ ಬಿತ್ತಿತು. ಗದುಗಿನ ಶ್ರೀ ವೀರನಾರಾಯಣನ ಪಾದದಡಿಯಲ್ಲಿ ನನ್ನ ಬದುಕು ಅರಳಿತು. ಜನರು ಕೇಳುತ್ತಾರೆ, ಕುಮಾರವ್ಯಾಸ, ನೀನು ಭಾರತವನ್ನು ಹೇಗೆ ಬರೆದೆ ಎಂದು. ನಾನು ಹೇಳುವುದು ಒಂದೇ, ನಾನು ಬರೆಯಲಿಲ್ಲ. ಆ ಗದುಗಿನ ವೀರನಾರಾಯಣನೇ ನನ್ನೊಳಗೆ ಕುಳಿತು ಬರೆಸಿದ. ದೇವಸ್ಥಾನದ ಆ ಕಲ್ಲಿನ ಕಂಬಕ್ಕೆ ಆತು ಕುಳಿತು ಮೈಮನ ಮರೆತು ತನ್ಮಯನಾದಾಗ ಲೇಖನಿ ತಾನಾಗಿಯೇ ಓಡುತ್ತಿತ್ತು. ಕೃಷ್ಣನ ಲೀಲೆಗಳು, ಪಾಂಡವರ ಧರ್ಮ, ಕೌರವರ ಅಧರ್ಮ ಎಲ್ಲವೂ ಕಣ್ಣೆದುರು ಚಿತ್ರದಂತೆ ಮೂಡಿಬರುತ್ತಿದ್ದವು. ನನ್ನ ಲೇಖನಿಯಿಂದ ಮೂಡಿಬಂದದ್ದು ಕರ್ನಾಟ ಭಾರತ ಕಥಾಮಂಜರಿ. ಹಳೆಯ ಸಂಸ್ಕೃತದ ವ್ಯಾಸಭಾರತವನ್ನು ಕನ್ನಡದ ಕಂದಮ್ಮಗಳಿಗೂ ಅರ್ಥವಾಗುವಂತೆ ಅಚ್ಚಗನ್ನಡದ ಸೊಗಡಿನಲ್ಲಿ ಕಟ್ಟಿಕೊಟ್ಟೆ. ಇದು ಕೇವಲ ಕೃತಿಯಲ್ಲ, ಇದು ಕನ್ನಡದ ಕೀರ್ತಿ ಪತಾಕೆ. ಭಾಮಿನಿ ಷಟ್ಪದಿ ಎಂಬ ಛಂದಸ್ಸಿನ ನಡಿಗೆಯಲ್ಲಿ ನಾನು ಕವಿತೆಗಳನ್ನು ಹೆಣೆದೆ. 10 ಪರ್ವಗಳ ಈ ಕಾವ್ಯದಲ್ಲಿ ರಣರಂಗದ ವೀರರಸದಿಂದ ಹಿಡಿದು ಭಕ್ತಿಯ ಪರಾಕಾಷ್ಠೆಯವರೆಗೆ ಎಲ್ಲವನ್ನೂ ತುಂಬಿದ್ದೇನೆ. ಪಂಡಿತರು ನನ್ನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎನ್ನುತ್ತಾರೆ. ಹೌದು, ಭಾಷೆಯ ಮೇಲೆ ನನಗಿರುವ ಪ್ರಭುತ್ವ ಅಂತಹದ್ದು. ನನ್ನ ಕಾವ್ಯದ ಒಂದೊಂದು ಸಾಲುಗಳು ಒಂದೊಂದು ಭಾವಚಿತ್ರಗಳಂತೆ ನಿಮ್ಮ ಕಣ್ಣೆದುರು ನಿಲ್ಲುತ್ತವೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಎಂಬ ಮಾತೆ ನನ್ನ ಕಾವ್ಯದ ಶಕ್ತಿಗೆ ಸಾಕ್ಷಿ. ನನ್ನ ಉದ್ದೇಶ ಬರೀ ಸಾಹಿತ್ಯ ಸೃಷ್ಟಿಯಲ್ಲ, ಕನ್ನಡಿಗರ ಮನೆಮನಗಳಲ್ಲಿ ಧರ್ಮದ ಜ್ಯೋತಿ ಬೆಳಗುವುದು. ರಾಜರಿಗೆ ಇದು ಶೌರ್ಯದ ಪಾಠ, ಜ್ಞಾನಿಗಳಿಗೆ ತತ್ವದ ಸಾರ, ಭಕ್ತರಿಗೆ ಮೋಕ್ಷದ ಹಾದಿ. ನೆನಪಿಡಿ, ಈ ಭಾರತ ಕಥೆಯನ್ನು ಕೇಳದ ಕಿವಿ ಕಿವುಡು. ಇದು ಗದುಗಿನ ವೀರನಾರಾಯಣನ ಪ್ರಸಾದ. ಕನ್ನಡದ ಉಸಿರಿರುವವರೆಗೆ ಈ ಕುಮಾರವ್ಯಾಸನ ಗದುಗಿನ ಭಾರತ ಮನೆಮನೆಯಲ್ಲಿ ಮೊಳಗುತ್ತಲೇ ಇರುತ್ತದೆ. ಜನಪನಂದ್ರಿಗೆ ಮಣಿದು ಕೈ ಮುಗಿ ದೇನಗೆ ಬೆಸಸೈ ಬೊಪ್ಪ ಬಲ್ಲೆನು ಮಹಾಹವದೊಳಗೆ ಪದ್ಮವ್ಯೂಹ ಗೆಳ್ತನವ ಬೆರಗಿಲುವೆನು ಕೃತಾಂತನ ಮನೆಗೆ ಕಳುಹುವೆನನು ನೀನಿತು ಚಿಂತಿಸಲೇಕೆ ಕಾಳಗಕ್ಕೆನ್ನ ಕಳುಹೆಂದ ಸುಳೆಯ ದಟಿನ ನುಡಿಯ ಕೇಳಿದು ನಸುನಗುತ ಧರ್ಮಜನುಹನ ಪೌರುಷವು ನಿನಗುಂಟೆಂದು ಕಂದನ ತೆಗೆದು ಬಿಗಿದಪ್ಪಿ ಶಿಶುವು ನೀನೆಲೆ ಮಗನೆ ಕಾಡುವ ರಸಮಬಲರು ಕಣ ಮಹಾರಥಾರೆ ಸುಗೆಯ ನೀನೆಂತು ಸೈರಿಸಲಾಪೆ ಹೇಳೆಂದ ಬಿಡು ಮರೀಚಿಯ ತೊರೆಗೆ ಹರುಗೋಲಿಡುವರುಂಟೇಲೆ ಪದುರುಗನ ಹಿಡಿಯಲೇತಕೆ ಗರುಡ ಮಂತ್ರವು ಚಪಲನೆನ್ನದಿರು ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾನಂದುವೆನೆವೆಗಳ ನುಡಿಯಲಮ್ಮನು ತನ್ನ ನೀಗಳೇ ಬಿಟ್ಟು ನೋಡೆಂದ ಹವಸದಳವೆಂದೆ ನಿಪುದದರೊಳಗೆ ಕೃಪಗುರು
ಸಮರವಿದು ಸಾಮಾನ್ಯವಲ್ಲೆಂದ ಮರುಗುರುಂಟೆ ಮಳಿನಿ ಜ್ವಾಲೆ ಹಿಮ ಕಂಜುಬುದೆ ಮಂಜಿನ ಮೇಲುಗಾಳಿಗ ಉಂಟೆ ಬಲು ಬೇಸಗೆಯ ಬಿಸಿಲೊಳಗೆ ಜ್ಞಾನನಿವನೆನ್ನದಿರುದು ಗುಡಬ ತಾಳಲಾಗದು ಗೊಪ್ಪ ನಿಮ್ಮಡಿ ಆಲಿಗಲಿಗವು ತಣವನಿಕ್ಕುವೆನೋ ರಸಿ ರಿಪು ಬಲವಾ ಅರಿಬಲವಾನಿ ಖಂಡಿಗಳೇ ಮೋಹರ ಸಹಿತ ನಾನು ನಡೆನು ನಡೆ ಎಂದರಸನ ಭೀಮ ಯುವಿಗೆ ಜನಪನಂದ್ರಿಗೆ ಮಣಿದು ಕೈ ಮುಗಿದೆನಗೆ ಬೆಸಸೈ ಬೊಪ್ಪ ಪದ್ಮವ್ಯೂಹ